ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಹೋಬಳಿಯ ಮಾಯತಮ್ಮನ ಮುಚ್ಚುಡಿ ಗ್ರಾಮದ ಸದಸ್ಯರಾದಂತಹ ಕೊಟ್ಟಿಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರೇಗೌಡ ಸೊನ್ನ ಕೊಲ್ಲಪ್ಪ ಇವರಿಗೆ ಗ್ರಾಮ ಸ್ವರಾಜ್ ಸಾಮಾಜಿಕ ಸೇವಾ ಸಂಸ್ಥೆಯ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ವಾಗತ ಸರ್. ನೀವು ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದ್ರಿ? ರಾಜಕೀಯ ಬರೋಕ್ಕಿಂತ ಮುಂಚೆ ಅಂದ್ರೆ ಸಂಘ ಸಂಸ್ಥೆಗಳು, ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸಿದ್ದೀನಿ. ದೇವಸ್ಥಾನ ಕಮಿಟಿ ಅದರಲ್ಲಿ ಸದಸ್ಯನಾಗಿ ನಿರ್ವಹಿಸಿದ್ದೀನಿ. ಮತ್ತೆ ಧರ್ಮಸ್ಥಳ ಸಂಘ ಮಾಡ್ಕೊಂಡು ಅದನ್ನೆಲ್ಲ ಜನ ಸಂಘಟನೆ ಮಾಡ್ಕೊಂಡ್ಬಿಟ್ಟು ಅದನ್ನ ಸಂಘ ಎಲ್ಲ ಇದು ಮಾಡ್ಕೊಂಡು ಆ ಸಂಘದಲ್ಲಿ ಇದ್ದೀನಿ. ಹಿಂಗೆ ಹಲವಾರು ಸಂಘ ಸಂಸ್ಥೆಗಳು ಮಾಡ್ಕೊಂಡು ಅವರ ಜನರಿಗೆಲ್ಲ ಯುವಕರಿಗೆ ನಮ್ಮ ಯುವಕರನ್ನು ಬೆಳೆಸಿದ್ದೀವಿ. ಯುವಕರು ಎಲ್ಲ ಹೆಲ್ಪ್ ಆಗೋ ರೀತಿಯಲ್ಲಿ ಕೆಲಸ ನಿರ್ವಹಿಸಿದ್ದೀವಿ. ಯುವಕ ಸಂಘಗಳನ್ನು ಕಟ್ಟಿದ್ದೀವಿ. ಯುವಕ ಸಂಘಗಳು ಒಂದು ಗಣಮಕ್ಕಳನ್ನು ಮೂರ್ನಾಲ್ಕು ಯುವಕ ಸಂಘಗಳು ಮಾಡಿದ್ದೀವಿ. ಈಗೂ ಹಾಲಿ ನಡೀತಾ ಇದೆ ಸರ್. ಅಂದ್ರೆ ಸಮಾಜ ಜೊತೆ ನಿಕಟವಾದ ಸಂಬಂಧವನ್ನು ಯಾವತ್ತೂ ಕೂಡ ಇಟ್ಕೊಂಡಿದ್ದೀರಿ ಸರ್. ಹಾಗೆ ರಾಜಕೀಯ ರಂಗಕ್ಕೆ ಬರೋದಕ್ಕೆ ಕಾರಣ? ರಾಜಕೀಯ ಬಗ್ಗೆ ಊರಲ್ಲಿ ಎಲ್ಲಾ ಕೆಲಸಗಳು ಚೆನ್ನಾಗಿ ನಡೀಬೇಕು, ಅಭಿವೃದ್ಧಿ ಮಾಡಬೇಕು. ಊರಾಗೆ ನಮಗೆ ಸ್ವಲ್ಪ ಎಲ್ಲಾ ತರ ಕೆಲಸಗಳು ಆಗಿಲ್ಲ. ಅದಕ್ಕೇನೋ ಒಂದು ಮನೋಭಾವನೆ ಇಟ್ಕೊಂಡ್ಬಿಟ್ಟು ಎಲ್ಲಾ ಕೆಲಸ ಅಭಿವೃದ್ಧಿ ಮಾಡ್ಬೇಕು ಅಂತ ಒಂದು ಮನಸ್ಸಲ್ಲಿ ಮೂಡ್ ಬಂತು. ಆಮೇಲೆ ಜನ ಎಲ್ಲಾ ಆದ್ರೆ ಒಳ್ಳೆ ಆಗದಿಂದ ಮಾಡ್ಬೇಕು ಅನ್ನೋದಕ್ಕೆ ಎಲ್ಲರೂ ಜನ ಕೆಲಸಿದ್ರು. ಜನರ ಅಪೇಕ್ಷೆ ಇದೆ ಮತ್ತು ಜನರ ಅಪೇಕ್ಷೆ ಮತ್ತು ನಿಮ್ಮೆಲ್ಲರ ಗುರಿಗಳು ಓಕೆ ಸರ್. ಹಾಗಾದ್ರೆ ಇವತ್ತು ನಿಮಗೂ ರಾಜಕೀಯಕ್ಕೆ ಬರಬೇಕು, ನಾನೇನಾದ್ರೂ ನಮ್ಮ ಊರನ್ನ ಸುಧಾರಣೆ ಮಾಡಬೇಕು, ಯುವಶಕ್ತಿಯಾಗಿ ನಾನು ಕೂಡ ಪಾಲ್ಗೊಳ್ಬೇಕು ಅಂತೇಳಿ ಆಶೆ ಪಟ್ರಿ. ಜನನು ಕೂಡ ಅದರ ಪ್ರಕಾರ ಬೆಂಬಲವನ್ನು ಕೊಟ್ಟು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಸರ್, ಬರುವ 5 ವರ್ಷದಲ್ಲಿ ನಿಮ್ಮೂರಿಗೆ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ಗುರಿ ಇಟ್ಕೊಂಡಿದ್ದೀರಿ ಸರ್? ಬರುವ 5 ವರ್ಷಗಳು ಮೇನ್ ಆಗಿ ಕುಡಿಯೋ ನೀರಿನ ಸರ್. ಕುಡಿಯೋ ನೀರಿನ ಸಮಸ್ಯೆ ಅಂದ್ರೆ ತುಂಬಾ ಇದೆ. ಆದ್ರೆ ಬರುವಲ್ಲಿ ನೀರಿಲ್ಲ, ಆದ್ರೂ ಎಷ್ಟು ಮಟ್ಟಿಗೆ ಸಾಧ್ಯ ಅಂದ್ರೆ ಅಷ್ಟು ಮಟ್ಟಿಗೆ ಕಷ್ಟಪಟ್ಟು ಇವಾಗ ನೀರು ಕೊಡೋ ವ್ಯವಸ್ಥೆ ಮಾಡಿದ್ದೇವೆ. ಇದರಿಂದ ಬೇರೆಯವ್ರನ್ನ ನೀರ್ ತಗೊಂಡ್ ಪೈಪ್ ಲೈನ್ ರಿಪೇರಿ ಮಾಡ್ಕೊಂಡು ನೀರ್ ಇರಿಸಿದ್ದೇವೆ. ಇಲ್ಲಿ 2 ಬೋರ್ ಹೊಡಿಸಿದ್ರೆ ಅವು ನೀರ್ ಬೆಳಿಲ್ಲ. ಆರು ಮಟ್ಟಿ ತಕ್ಕ ಮಟ್ಟಿಗೆ ನೀರ್ ಕುಡಿಯೋ ವ್ಯವಸ್ಥೆ ಮತ್ತೆ ಮೇನ್ ಆಗಿ ಮಾಡಿದ್ವಿ. ಆಮೇಲೆ ಪ್ರತಿಯೊಂದು ಮನೆಗೂ ಶೌಚಾಲಯದ ಮನೆಗಳೆಲ್ಲ ಸಬ್ರಕೊಂಡು ಶೌಚಾಲಯ ಕೊಡಿಸೋ ವ್ಯವಸ್ಥೆ ಮಾಡಿದ್ದೇವೆ. ಆಮೇಲೆ ಯಾರಿಗೆ ಏನಿಲ್ಲ ಅಂತ ಒಂದು ಲಿಸ್ಟ್ ಮಾಡಲೇ ಜನಸಂಖ್ಯೆ ಹೆಲ್ಪ್ ಆಗಷ್ಟು ಹೆಲ್ಪ್ ಆಗಿದೆ. ಇನ್ನು ಮುಂದೆ ಹೆಲ್ಪ್ ಮಾಡ್ತಾ ಇದೆ. ಅಂದ್ರೆ ಸರ್, ಗ್ರಾಮದ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರದಿಂದ ನೇರವಾಗಿ ಜನರಿಗೆ ಕೊಡಿಸಬೇಕು ಅನ್ನೋ ಒಂದು ಗುರಿಯನ್ನ ಇದೆ ಇದೆ ಸರ್. ಸರ್, ಹಲವಾರು ಗುರಿಗಳನ್ನ ಇಟ್ಕೊಂಡಿದ್ದೀರಿ ಇವತ್ತು. ಇಟ್ಕೊಂಡಂತ ಗುರಿಗಳಿಗೆ ಸರ್ಕಾರ ಗ್ರಾಮ ಪಂಚಾಯತಿಗಳಿಗೆ ಕೊಡ್ತಕ್ಕಂತ ಅನುದಾನ ಇವೆಲ್ಲ ಕೆಲಸಗಳಿಗೆ ಸಾಕಾಗುತ್ತ? ಸಾಕಾಗ್ತದೆ ಸರ್. ಈಗ ಗುರಿ ಸರ್ಕಾರ ಕೊಡ್ತಾರೋ ನಮ್ಗೆ ಯಾವ್ದಕ್ಕೂ ಸಾಕಾಗ್ತಾ ಆಗ್ತಾ ಇಲ್ಲ. ಯಾಕಂದ್ರೆ 14 ಹಣಕಾಸು ಅಂತ ಮಾಡ್ತಾ ಅದಕ್ಕೆಲ್ಲ ನಾವ್ ಏನ್ ಕೆಲಸ ಮಾಡಿಸ್ಬೇಕು ಮಾಡಿಸ್ಬಿಟ್ಟಿವಿ ಸರ್. ಆದ್ರೆ ದುಡ್ಡು ಬಂದಿರ್ಲಿ ನೀವು ಸ್ವಲ್ಪ ಹಂತವಾಗಿ ಬರ್ತೈತೆ ಅಂದ್ರೆ ಕೆಲಸ ಮಾಡಿಸಿ 3 ತಿಂಗಳು ಆಯ್ತು, ಇವತ್ತಿಗೆ ದುಡ್ಡು ಬಂದಿಲ್ಲ. ಇವತ್ತು ಪೈಪ್ ಲೈನ್ ನೋಡಿದ್ರೆ ಸರ್, ನೀವು ಬಂದಾಗ ಪೈಪ್ ಲೈನ್ ರಿಪೇರಿ ಹೆಚ್ಚಿದ್ದೇವೆ. ಆ ಪೈಪ್ ಲೈನ್ ರಿಪೇರಿ ಲೇಬರ್ ಸಾಯಂಕಾಲ ದುಡ್ಡು ಕೊಡಬೇಕು. ಆ ದುಡ್ಡು ನಮ್ಗೆ ಇನ್ನೂ ಆದ್ರೂ ಬರ್ತಾ ಇಲ್ಲ. ಮೊದಲು ಅನೇಕ ಬೇಕಾದಷ್ಟು ಮಾಡಿಸಿದೆ. ಆದ್ರೆ ಸರ್ಕಾರದ ದುಡ್ಡು ಬಂದಿಲ್ಲ, ಗ್ರಾಮ ಪಂಚಾಯತ್ ಹಣ ಇಲ್ಲ ಅಂತ ನಮ್ಮ ಪಿಡಿಒ ಸರ್ ಹೇಳ್ತಾರೆ. ಅವರು ಏನ್ ಮಾಡ್ತಾರೆ, ಸರ್ಕಾರದ ಹಣ ಬಂದಿರಲ್ಲ ಅವ್ರು ಕೊಡ್ತಾ ಇರಲ್ಲ. ಅದ್ರದ್ದು ಮೇನ್ ಸಮಸ್ಯೆ ನಮಗೆ ದುಡ್ಡಿನ ಸರ್. ಯಾಕಂದ್ರೆ ಇಲ್ಲಿ ಕೆಲಸ ಮಾಡ್ಸಕ್ಕೆ ಪಂಚಾಯತ್ ದುಡ್ಡಿಲ್ಲ, ನಾವು ಕೆಲಸ ಮಾಡಿಸಿ ಇಲ್ಲ ಕೊಡ್ಬೇಕು ಜೀವ ಇಲ್ಲ ಕೆಲಸ ಕೈ ಕೊಡ್ಬೇಕು. ಕೆಲಸ ಮಾಡಿಸಿಲ್ಲ ಅಂದ್ರೆ ಜನ ನಮ್ಮನ್ನ ಹೋಗ್ತಾ ಇದ್ರು. ನಾವು ಗೆಲ್ಲಿಸಿ ಒಬ್ಬ ಒಳ್ಳೆ ಹುಡುಗ ಅಂತ ಕಳಿಸಿದ್ವಿ, ಆದ್ರೆ ಇವರು ಕೆಲಸ ಮಾಡಿಸಿಲ್ಲ ಅಂತ ಅದನ್ನ ಉಳಿಸ್ಕೋಬೇಕು ಅಂದ್ಬಿಟ್ರೆ ನಮ್ ಜೀವನ ದುಡ್ಡು ಕೊಟ್ಟಾದ್ರೆ ಮಾಡಿಸ್ಬಿಡ್ತಾರೆ. ಇವತ್ತು ನಿಮ್ಗೆ ತೋರಿಸಿದಾಗ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ ಈಗ. ಓಕೆ ಸರ್, ಒಳ್ಳೇದು. ಆದ್ರೆ ಮನೆಯಿಂದ ಎಷ್ಟು ಅಂತ ಹಾಕೋದಕ್ಕಾಗುತ್ತೆ ಸರ್? ಹೌದು ಸರ್, ನಮ್ಮ ಮನೆ ವಸ್ತುಗಳನ್ನ ಮಾರಿ ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ಮನೆ ಕೆಲಸ ಬಿಟ್ಟು ನಾವು ಮಾಡೋದ್ರೆ ಮನೆ ದುಡ್ಡು ಹಾಕೋದು ಮಾಡಿಸ್ಬೇಕು ಮಾಡಿಸ್ಬೇಕು. ಆದ್ರೆ ಇದೆಲ್ಲ ಸಮಸ್ಯೆ ಬಹಳ ಸಮಸ್ಯೆ ಆಗಿದೆ ಸರ್. ಸರಿ, ಅನುದಾನನ ಯಾವ ರೂಪದಲ್ಲಿ ಕೊಟ್ಟರೆ ನಿಮಗೆ ಉತ್ತಮವಾಗಿ ಕೆಲಸ ಮತ್ತೆ ಈಗ ಮಾಡೋ ಎಲ್ಲ ಕೆಲಸಗಳನ್ನ ಇನ್ನೂ ಉತ್ತಮವಾಗಿ ಮಾಡಬಹುದು? ಯಾವ ರೂಪ ಯಾವ ರೀತಿಯಲ್ಲಿ ಅಂದ್ರೆ ಒಬ್ಬ ಮೆಂಬರ್ಸ್ ಇಷ್ಟು ಅಂತ ಒಂದು ಗ್ರಾಮ ಪಂಚಾಯತಿಗೆ ವೈಯಕ್ತಿಕವಾಗಿ ಒಂದು ಮೆಂಬರ್ಸ್ ಇಷ್ಟು ಇಷ್ಟು ಅಂತ ಹಾಕ್ಬಿಟ್ಟು ಅಲ್ಲಿಂದ ಹಾಕಿದ್ರೆ ಅದು ಒಂದು 5 ವರ್ಷವಾಗಿ ನಮ್ಗೆ ಎಷ್ಟು ಆಗ್ತಾ ಹಾಕಿದ್ರೆ ಅಷ್ಟು ಏನು ಎಲ್ಲಾ ಕುಂದು ಕೊರತೆಯನ್ನು ಬಗೆಹರಿಸಬಹುದು ಅಂತ ಒಂದು 75% ಬಗೆಹರಿಸಬಹುದು ಅಂತ. ಏನು ಸರ್ಕಾರಕ್ಕೆ ನೇರವಾಗಿ ನೀವು ಹೇಳೋದು ಏನಂತ ಹೇಳಿದ್ರೆ, ನೇರವಾದ ಅನುದಾನ ಬಿಡುಗಡೆ ಆಗ್ಬೇಕು. ಯಾವ ಕೆಲಸಕ್ಕೆ ಅಭಿವೃದ್ಧಿ ಕೆಲಸಕ್ಕೆ ಅಂತ ಹೇಳ್ತೋ ಅದಕ್ಕೆ ಅನುದಾನ ನೇರವಾಗಿ ಬಿಡುಗಡೆ ಆಗ್ಬೇಕು. ಮತ್ತೆ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಎಂಎಲ್ಎ ಎಂಪಿ ಜೆಡ್ಪಿ ಸದಸ್ಯರಿಗೆ ಕೊಟ್ಟ ಹಾಗೆ ವೈಯಕ್ತಿಕ ಅನುದಾನ ಕನಿಷ್ಠ 2 ಲಕ್ಷ ರೂಪಾಯಿಗಳನ್ನು ಕೊಟ್ಟರೆ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ನೀವು ಇವತ್ತು ನಿವಾರಣೆ ಮಾಡ್ತೀರಿ. ಖಂಡಿತ ಸರ್. ಹಾಗೆ ಎಲ್ಲ ವ್ಯವಸ್ಥೆಗಳನ್ನು ಸರ್ಕಾರ ಉತ್ತಮವಾಗಿ ಕೊಟ್ಟಾಗ ಉತ್ತಮವಾದ ಕೆಲಸವನ್ನು ಮಾಡೋದಕ್ಕೆ ನೀವು ರೆಡಿ ಇದ್ದೀರಿ. ಹಾಗಾದ್ರೆ ಸರ್, ಗ್ರಾಮ ಪಂಚಾಯತಿಯಿಂದ ನಿಮ್ಗೆ ಕೊಡ್ತಕ್ಕಂತ ಗೌರವಧನದ ಬಗ್ಗೆ ನಿಮ್ಗೆ ಏನು ಈ ಗ್ರಾಮ ಪಂಚಾಯತಿಯಿಂದ ನಮಗೆ ಗೌರವಧನ? ನಮ್ ಬೈಕಿಂಗ್ ಪೆಟ್ರೋಲ್ ನಮ್ ಪಂಚಾಯತಿ ಹೋಗಿ ಬೈಕಿಂಗ್ ಪೆಟ್ರೋಲ್ ಗೆ ಸಲ್ತಾ ಇದೆ ಸರ್. ಅದು ಹೇಳಿಕೆ ಜನ ಎಷ್ಟು ಕೊಡ್ತಾರೆ ಅಂತ ಹೇಳ್ಕೆನಕ್ಕೆ ಅದು ಅಸಹ್ಯವಾದಂತ ಅಸಹ್ಯನೇ ಸರ್. ಅವ್ರು ಕೊಡೋದು ನಮ್ಗೆ ಹೇಳ್ತಾರೆ ಸರ್, ನಮ್ದು ಒಂದು 4 ಕಿಲೋಮೀಟರ್ ಆಗುತ್ತೆ ನಮ್ ಪಂಚಾಯತಿ. ನಮಗೆ ವಾರದಲ್ಲಿ 1 ಸಲ ಪಂಚಾಯತಿ ಹೋಗೋವಿ, 2 ಸಲ ಹೋಗೋವಿ ಅಂತಂದ್ರೆ ಅದು ಪೆಟ್ರೋಲ್ ಗೆ ತಿಂಗಳಿಗೆ 250 ನೆಕ್ಸ್ಟ್ ಗೆ ಹಂತವಾಗಿ 3 ತಿಂಗಳ ಅನುದಾನ 500 ಕೊಡ್ತಾ ಇದಾರೆ. ಅದು ನಮ್ ಪೆಟ್ರೋಲ್ ಗೂ ಸಲ್ತಾ ಇಲ್ಲ ಅಂತ ಹೇಳ್ಬೋದು. ಖಂಡಿತ ಸರ್. ಹಾಗಾದ್ರೆ
ಯಾವ ಎಷ್ಟು ಕನಿಷ್ಠ ಎಷ್ಟು ಕೊಟ್ರೆ ಗೌರವಧನ ಒಂದು ಹೇಳ್ಕೊಳ್ಳುವಂತ ರೀತಿಗೆ ಆಗ್ಬೋದು ಸರ್? ಮಿನಿಮಮ್ ಒಂದ್ 2,000 ಮಿನಿಮಮ್ ಒಂದ್ 2,000 ಕೊಟ್ಟರೆ ಎಲ್ಲರಿಗೂ ಕೂಡ ಕೆಲಸ ಮಾಡೋದಕ್ಕೆ ಅನುಕೂಲ. ಖಂಡಿತ ಸರ್, ಒಳ್ಳೆ ಮಾತು. ಹಾಗೆ ಸರ್ ಏನಂತ ಹೇಳಿದ್ರೆ, ಕೇರಳ ಮಾದರಿನ ತಿದ್ದುಪಡಿ ತರೋದಕ್ಕೆ ಇವತ್ತು ನಮ್ಮ ಜೊತೆ ನೀವು ಸದಸ್ಯರಾಗ್ತಾ ಇದ್ರಿ. ಕೇರಳ ಮಾದರಿ ಬಂದ್ರೆ ನಮ್ಮ ಕರ್ನಾಟಕಕ್ಕೆ ನಿಮಗೆ ಏನೆಲ್ಲ ಉಪಯೋಗಗಳು ಆಗ್ಬೋದು ಸರ್? ಅದರಿಂದ ಈ ಕೇರಳ ಮಾದರಿ ಬಂದ್ರೆ ಏನೇ ನೀವು ಹಂತವಾಗಿ ನಮ್ಗೆ ಎಲ್ಲಾ ಉಪಯೋಗ ಇದೆ. ಸೆನ್ಸಿಟಿವ್ ಈ ಕೇರಳ ಏನು 10 ಇದು ಇದಾವಲ್ಲ, ಅದ್ ನಮ್ಗೆ ಎಲ್ಲ ಅನುಕೂಲ ಇದ್ವೆ. ಯಾವ ಅನುಕೂಲ ಇಲ್ಲ ಅಂತ ಹೇಳಕ್ ಆಗಲ್ಲ ಸರ್, ಎಲ್ಲ ಅನುಕೂಲ ಇರಬೇಕು, ಎಲ್ಲ ಈಡೇರಿದ್ರೆ ಒಳ್ಳೇದಾಗುತ್ತೆ ಸರ್. ಹಾಗೆ ನಮ್ಮ ಗ್ರಾಮ ಸ್ವರಾಜ್ ಸಾಮಾಜಿಕ ಸೇವಾ ಸಂಸ್ಥೆ ಸ್ಥಳೀಯ ಸಮಸ್ಯೆಗಳನ್ನು ಗುರುತಿಸತಕ್ಕಂತ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಉಪಾಧ್ಯಕ್ಷರು ಅಧ್ಯಕ್ಷರ ಮನೆಗಳಿಗೆ ತೆರಳಿ ಅವರ ನೇರ ವಿಡಿಯೋ ಸಂದರ್ಶನವನ್ನು ಮಾಡಿ ಇದನ್ನ ಕರ್ನಾಟಕದಾದ್ಯಂತ ವಿಸ್ತರಿಸ್ತಾ ಇದೆ. ಇದರಿಂದ ನಿಮ್ಗೆ ಏನು ಉಪಯೋಗ ಆಗುತ್ತೆ ಸರ್? ಇದರಿಂದ ನಮ್ಗೆ ಈಗ ಅನಾನುಕೂಲ ಏನಾಗಿದೆ ಸರ್, ಅದೆಲ್ಲ ಅನುಕೂಲ ಆಗುತ್ತೆ. ಅನುಕೂಲ ಇದು ಒಳ್ಳೆ ಒಂದು ನಿಮ್ದು ಗ್ರಾಮ ಸ್ವರಾಜ್ ಮಾಡ್ತಾರೆ, ಎಲ್ಲ ಒಳ್ಳೆ ಸಂಸ್ಥೆನೇ ಇದು. ಇದರಿಂದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಅನುಕೂಲ ಆಗ್ತದೆ ಅಂತ ನಾನು 100% ಹೇಳಕ್ ಇಷ್ಟಪಡ್ತೇನೆ. ಖಂಡಿತ ಖಂಡಿತ ಸರ್, ಒಳ್ಳೇದು. ಹಾಗೆ ಸರ್, ನಮ್ಮ ಗ್ರಾಮ ಸ್ವರಾಜ್ ಸಾಮಾಜಿಕ ಸೇವಾ ಸಂಸ್ಥೆ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಜಿಲ್ಲಾ ಮಟ್ಟದಲ್ಲಿ ಇರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿ ಇರ್ಬೋದು, ಒಂದು ಸಂಘಟನಾ ಸಮಾವೇಶವನ್ನ ಒಂದು ಕಡೆ ಸೇರಿಸಿ ಏನು 10 ಅಂಶಗಳನ್ನ ಸರ್ಕಾರಕ್ಕೆ ನೀಡಿ ಅವನ್ನ ಮಂಜೂರಾತಿ ತರೋದಕ್ಕೆ, ಸರ್ಕಾರದ ಮೇಲೆ ಒತ್ತಡ ತರೋದಕ್ಕೆ ನೀವು ಯಾವ ರೀತಿಯ ಸಹಕಾರ ನಾವು ಕೊಡ್ತೀವಿ? ನಾವು ಯಾವ ರೀತಿ ಅಂದ್ರೆ 10 ಅಂಶಗಳು ನಮ್ಗೆ ಈಡೇರ್ತಾವ್ ಅಂದ್ಬಿಟ್ರೆ, ಇವತ್ತಿನ ನೀವು ಯಾವಾಗ ಈ ಸಂಸ್ಥೆ ಯಾವಾಗ ಡೈಲಿ ದಿನ ಫೋನ್ ಮಾಡ್ಕೊಂಡ್ರು, ರಾಜ್ಯ ಮಟ್ಟದಾಗತ್ತು, ತಾಲೂಕು ಮಟ್ಟ ಆಯ್ತು, ಜಿಲ್ಲಾಮಟ್ಟ, ಎಲ್ಲಿಗಾದ್ರೂ ನಾವು ಬರಕ್ ರೆಡಿ ಇದ್ವಿ, ಸಿದ್ಧವಾಗಿದೆ, ಇದಕ್ಕೆ ಹೋರಾಟ ನಡೆಯಿದೆ. ಖಂಡಿತ ಸರ್, ಹಾಗೆ ಉತ್ತಮ ಅಂಶ ಅಂತ ತಿಳಿಸಿದ್ರಿ ಸರ್. ಕೊನೆಯದಾಗಿ ನಮ್ಮ ಸಂಸ್ಥೆಯ ಬಗ್ಗೆ ನಿಮ್ಮ 4 ಮಾತು. ನಿಮ್ಮ ಸಂಸ್ಥೆಯ ಬಗ್ಗೆ ಅಂದ್ರೆ ಒಳ್ಳೆ ಒಂದು ಅಭಿಪ್ರಾಯ ಇಟ್ಕೊಂಡ್ಬಂದು ಎಲ್ಲಾ ಪಂಚಾಯತಿ ಸದಸ್ಯರನ್ನು ಭೇಟಿ ಮಾಡಿ ಮಾಡಿದ್ರೆ ಒಳ್ಳೆ ಸಂಸ್ಥೆ ಅನಿಸ್ತಾ ಇದು. ಇದರಿಂದ ನಮ್ಗೆ ಒಳ್ಳೆ ಅನುಕೂಲ ಆಗುತ್ತೆ, ಇದೆಲ್ಲ ಕೆಲಸಗಳು ನಮ್ಗೆ ಈಡೇರಿದ್ ಅಂದ್ಬಿಟ್ರೆ ಅದರಂತ ಒಂದು ಮೆಂಬರ್ ಬೆಲೆ ಸಿಗೋದು, ಗೌರವ ಅನ್ನೋದು ಒಳ್ಳೆ, ಎಲ್ಲಲ್ಲಿ ಹೋದ್ರೆ ನಮ್ಗೆ ಒಂದು ಬೆಲೆ ಅನ್ನೋದೈತಿ. ಈಗ ಏನು ಹೆಚ್ಚು ಏನಂದ್ರೆ ಬೆಲೆ ಇಲ್ಲದಂಗೆ ಆಗ್ಬಿಟ್ಟೆ ಸರ್. ಗ್ರಾಮ ಪಂಚಾಯತ್ ಸದಸ್ಯ ಬೆಲೆ ಒಂದು ಕೃಷಿ ಇಲಾಖೆ ಇರ್ಬೋದು, ಒಂದು ಆರೋಗ್ಯ ಇದ್ರೆ ಅವ್ರು ಯಾರು ಪಂಚಾಯತಿ ಏನ್ ಮೊದ್ಲು ಯಾರು ಪರಿಚಯ ಇರ್ತಾರೆ ಅವ್ರದೇ, ಹೊಸಬ್ರು ಯಾರಾಗ್ಯಾರ ಅವ್ರನ್ನ ಮಾತಾಡಿಸ್ಬೇಕು, ಅವ್ರಿಗೆ ಏನು ಕೇಳ್ಬೇಕು ಅಂತ ಇವತ್ತಿಗೆ ಯಾರು ಪರಿಚಯ ಕೂಡ ಮಾಡ್ಕೊಂತ ಇಲ್ಲ. ಅದರಿಂದ ಈ ನಿಮ್ ಸಂಸ್ಥೆ ಒಂದು ನಮ್ನೆಲ್ಲ ಮೇಲೆ ಎತ್ಕೊಂತಂದ್ಬಿಟ್ರೆ ನಮ್ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರಿಗೂ ಒಳ್ಳೆಯ ಒಂದು ಗೌರವ ಸಿಗ್ತದೆ ಅಂತ. ಖಂಡಿತ, ನಿಮ್ಮಂತ ಎಲ್ಲ ಪ್ರಜ್ಞಾವಂತ ನಾಗರಿಕರ ಗ್ರಾಮ ಪಂಚಾಯತಿ ಸದಸ್ಯರ ಸಲಹೆ ಸಹಕಾರ ನಮ್ಮ ಜೊತೆ ಇರಲಿವರೆಗೂ ಖಂಡಿತ ನಾವು ಈ ಎಲ್ಲ 10 ಅಂಶಗಳನ್ನ ಜಾರಿಗೆ ತರುವಲ್ಲಿ ಖಂಡಿತ ನಮ್ಮ ವೇದಿಕೆಯನ್ನ ಸಜ್ಜು ಮಾಡಿ ನಿಮ್ಮೊಟ್ಟಿಗೆ ನಾವು ಹೋರಾಟವನ್ನು ನಡೆಸ್ತೀವಿ, ಸಮಾವೇಶಗಳನ್ನ ಆಯೋಜನೆ ಮಾಡ್ತೀವಿ ಅಂತ ಹೇಳ್ತಾ ಸರ್, ಈ ಬಾರಿ ಪ್ರಪ್ರಥಮವಾಗಿ ನೀವು ಚುನಾವಣೆಯಲ್ಲಿ ಜಯಗಳಿಸಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಆಗಿದ್ದೀರಿ. ಖಂಡಿತ ಮುಂದಿನ ದಿನಗಳಲ್ಲೂ ಕೂಡ ನೀವು ಇದೇ ರೀತಿಯ ಜನಸೇವೆಯನ್ನು ಮಾಡೋದಕ್ಕೆ ಮುಂದೆ ಬನ್ನಿ. ಜಯ ಯಾವತ್ತೂ ನಿಮ್ದಾಗಿರಲಿ ಅಂತ ಹೇಳುತ್ತಾ ಈ ಬಾರಿಯ ಚುನಾವಣೆಯಲ್ಲಿ ಜಯಗಳಿಸಿದಂತ ನಿಮಗೆ ನಮ್ಮ ಸಂಸ್ಥೆಯಿಂದ ತುಂಬ ಹೃದಯದ ಅಭಿನಂದನೆಗಳು. ದಯವಿಟ್ಟು ಅಭಿನಂದನಾ ಪತ್ರವನ್ನು ಸ್ವೀಕರಿಸಬೇಕು.